नमस्ते वीक्षकरे नीवु नोड्तिदीरा वनमूलिके विशेष नेर प्रसार कार्यक्रमक्के तमेल्लरिगू प्रीतियिंद स्वागत माडुत्तिदीनि नानु स्मिता गौड इन्नु ई ओंदु कार्यक्रमद विशेषते तमेल्लरिगू गोत्तिदे निम्म जीवनदल्लि यावुदे तरहद आरोग्य समस्ये इद्रु ई ओंदु नेर प्रसार कार्यक्रमक्के काल् माडबहुदु पवित्र मेडम् अवरत्र नेरवागि नीवु माताडबहुदु नीवु माडबेकागिरोदु इष्टे निम्म टिवि स्क्रीन् मेले बर्ता इदे नेर प्रसार नंबर् आ नंबर्गे काल् माडबेकागुत्ते काल् माडक्के मुन्न टिवि वाल्यूम् कंप्लीट् आगि म्यूट् माडि हागे नेट्वर्क् इरुवंत जागदल्लि निंतु कार्यक्रमक्के काल् माडोदु उत्तम अंत तिळिस्तीनि इन्न प्रतिनिधि कार्यक्रम बर्तिरते ट्रई मातिर कॉल बट सिक्ता इरला तुम्हें आरोग्य समस्या नेर पवित्रा मैडम भेटी आगे ना कायले सूक्तवाद ट्रीटमेंट न स्टार्ट अंत इच्छे खंडित सती योगवन बेटे विजिट मे नम योगवन बेट बंद नालाकु कड़े बेंगलूरी कनकपुर रोड मत कुणिगल जो चित्रदुर्गल प्रति मंगलवार मत बुधवार पवित्रा मैडम बागलकोटे यावदे ब्रांच के विजिट मुन्न निम्म टीवी स्क्रीन मेल बरता है अपॉइंटमेंट नंबर आ नंबर के कॉल माड़ी अपॉइंटमेंट तक नेर भेटी आगे अंत इन प्रति नेर प्रसार कार्यक्रम पवित्रा मैडम हेल्थ न बगे इनफॉरमेशन जो ये तरह समस्या कॉल अदे परिहार नेर प्रसार कार्यक्रम पवित्रा मैडम ये महिति को कार्यक्रम मुंचे विचार बे आरोग्य समस्या बे कन गलो जनकू गल ऐनप अब मस्कुलर डिस्ट्रोफी अंद्रे कॉमन एम डी अंत पद बल्के मस्कुलर डिस्ट्रोफी अंद्रे एनु याकागी बरते इन इदु बंद्रे योगवन बेट्टदल्ली याव तरद ट्रीटमेंट इदे इन ऊट तिन्नुवंतद्दु याव शैलियल्ली इरबेकु इतर कायिलेदेवरु साकष्टु विचार इवत्तिन कार्यक्रमदल्ली पवित्र मैडम तिळिसिकोळ्तारे अंत हेळ्ता आगिरो मोदलिगे अवरन्न कार्यक्रमक्के बरमाड्कोबेकागुत्ते एंदिनोंदिगे नम्मोट्टिगिदरे पारंपरिक वैद्यरु हागे कुणिगल शाखेय मुख्यस्थरागिरुवंतह पवित्र मैडम मोदलिगे अवरन्न कार्यक्रमक्के वेल्कम माडोण नमस्ते मम वेल्कम टू द शो नमस्ते इन वीक्षक नेर प्रसार कार्यक्रम आगे लाइव नंबर बर्तिदे आ नंबर के कॉल माडबहुदु बट पवित्र मैडम नेर भेटी आगे खंडित योगवन बेट्टक्के विजिट माडबेकागुत्ते अंत तिळिस्ता इन्न मम्मी एल्लोन कडे ई कायिले नाने केळिरलिल्ल इन्न केलूरु कूड केळिरल्ल अंतने हेळबहुदु शार्ट फार्म आगि एमडी अंत हेळ्तीवि बट फुल फार्म अंत बंद्रे मस्कुलर डिस्ट्रोफी इदंद्रे एनु अंत मस्क्युलर डिस्ट्रोफी ಅಂತಕಂತದ್ದು ಮಾಂಸಖಂಡಗಳ ಸಮಸ್ಯೆ ಅಂತ ಹೇಳ್ತೀವಿ ಮಾಂಸಖಂಡಗಳು ಕರಗುವಂತದ್ದು ಮಾಂಸಖಂಡಗಳಲ್ಲಿ ಶಕ್ತಿ ಹೀನತೆ ಆಗತಕ್ಕಂತದ್ದು ಇದನ್ನ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳ್ತೀವಿ ಅಂದ್ರೆ ಮಾಂಸಖಂಡಗಳ ಕ್ಷಯ ಅಂತ ಹೇಳ್ತೀವಿ ಅದು ತನ್ನ ಶಕ್ತಿಯನ್ನ ಕಳ್ಕೊಳ್ಳುತ್ತಾ ಹೋಗತಕ್ಕಂತದ್ದು ಇದರ ಮೂಲ ಬಂದು ಒಂದು ಜೆನೆಟಿಕ್ ಪ್ರಾಬ್ಲಮ್ ಅಂತಾನೆ ಹೇಳ್ತೀವಿ ಅಂದ್ರೆ ಗರ್ಭ ಧರಿಸುವಾಗ ತಾಯಿಯ ಗರ್ಭಾಶಯದಲ್ಲಿ ಆಗತಕ್ಕಂತ ಸಮಸ್ಯೆಗಳ ಮೂಲ ಅಂತಾನೆ ಹೇಳಬಹುದು ತಾಯಿ ತಾನು ಗರ್ಭವತಿ ಇರುವಾಗ ಯಾವೆಲ್ಲ ತೊಂದರೆಗಳನ್ನು ಎದುರಿಸ್ತಾ ಇರ್ತಾಳೆ ಮತ್ತು ತಂದೆ ಹಾಗೂ ತಾಯಿಯಲ್ಲಿ ಇರತಕ್ಕಂತ ನಿಶಕ್ತಿಯ ಪ್ರಮಾಣಗಳು ಮತ್ತು ಗರ್ಭ ಒಂದು ಗರ್ಭಕೋಶದ ನಿಶಕ್ತಿ ಇರಬಹುದು ತಾಯಿಯಲ್ಲಿ ಆಗತಕ್ಕಂತ ನಿಶಕ್ತಿ ಇರಬಹುದು ದೇಹದ ಅನಾರೋಗ್ಯ ತೊಂದರೆಗಳಿರಬಹುದು ಈ ಎಲ್ಲಾ ಕಾರಣಗಳಿಂದ ತಾಯಿ ಗರ್ಭದಿಂದನೇ ಈ ಸಮಸ್ಯೆಯನ್ನು ಹೊತ್ತುಕೊಂಡು ಹುಟ್ಟುವಂತದ್ದು ಮಕ್ಕಳಲ್ಲಿ ಕಾಣುತ್ತೆ ಇದು ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನ ಮಕ್ಕಳಲ್ಲೇ ಕಾಣಿಸಿಕೊಳ್ಳತಕ್ಕಂತದ್ದು ಬೆಳವಣಿಗೆ ಆಗ್ತಾ ಆಗ್ತಾ ಅವರಲ್ಲಿ ಈ ರೀತಿ ತೊಂದರೆಗಳು ಕಾಣಿಸಿಕೊಳ್ಳತಾ ಹೋಗುತ್ತೆ ಮೊದಲನೆಯದಾಗಿ ಈ ಸಮಸ್ಯೆ ಬಂದ ಮಕ್ಕಳಲ್ಲಿ ಒಂದು ತೂಕ ಕಡಿಮೆ ಆಗ್ತಾ ಹೋಗತಕ್ಕಂತದ್ದು ಮಸಲ್ಸ್ ಎಲ್ಲವೂ ವೀಕ್ ಆಗ್ತಾ ಹೋಗ್ತಾ ಇರ್ತದೆ ತೂಕ ವೆಯಿಟ್ ಲಾಸ್ ಆಗ್ತಾ ಇರುತ್ತೆ ನಿಶಕ್ತಿ ಅನಿಸ್ತಾ ಇರುತ್ತೆ ಮತ್ತೆ ನಡೆಯೋದು ಕೂಡ ಶಕ್ತಿ ಇರೋದಿಲ್ಲ ನಿಧಾನವಾಗಿ ಕ್ರಮೇಣವಾಗಿ ಈ ಒಂದು ಸಿಂಪ್ಟಮ್ಸ್ ಗಳು ಕಾಣಿಸ್ತಾ ಹೋಗುತ್ತೆ ಇದು ಆಗ್ತಾ ಆಗ್ತಾ ಏನಾಗ್ತದೆ ನಡೀತಾ ನಡೀತಾನೆ ಎಡವಿ ಬೀಳುವಂತದ್ದು ಅಥವಾ ಹಾಗೆ ಶಕ್ತಿಹೀನವಾಗಿ ಕುಗ್ಗಿ ಬೀಳ್ತಕ್ಕಂಥದ್ದು ಸಂಪೂರ್ಣ ತನ್ನ ಮಸಲ್ಸ್ ಅಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಕಳ್ಕೊಳ್ತಾ ಹೋಗೋದು ಈ ಕಾಯಿಲೆಯ ಸಿಂಪ್ಟಮ್ಸ್ ಆಗಿರುತ್ತೆ ಇದು ಮೂಲ ತಾಯಿ ಗರ್ಭ ಅಂತಾನೆ ಹೇಳ್ತಾರೆ ಓಕೆ ಮಮ್ಮಿ ನಾ ವೀಕ್ಷಕರೇ ನೀವು ಕೂಡ ಈ ಒಂದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಪವಿತ್ರ ಮೇಡಮ್ ಹತ್ರ ಮಾತಾಡಬೇಕು ಅಂತ ಇಚ್ಛೆ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಲೈವ್ ನಂಬರ್ ಆ ನಂಬರ್ಗೆ ಕಾಲ್ ಮಾಡಬಹುದು ಕಾಲ್ ಮಾಡಿದಾಗ ಟಿವಿ ವಾಲ್ಯೂಮ್ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ ಹಾಗೆ ನೆಟ್ವರ್ಕ್ ಇರುವಂತ ಜಾಗದಲ್ಲಿ ನಿಂತು ಕಾರ್ಯಕ್ರಮಕ್ಕೆ ಕಾಲ್ ಮಾಡಬಹುದು ಉತ್ಪ ಅಂತ ತಿಳಿಸ್ತೀನಿ ನಾ ಕಾರ್ಯಕ್ರಮದಲ್ಲಿ ಮೊದಲನೇ ಕಾಲರ್ ಇದ್ದಾರೆ ಮಾತಾಡಸಣ್ಣ ಅವರನ್ನ ಹಲೋ ನಮಸ್ತೆ ಹಲೋ ನಮಸ್ತೆ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಮಾ ಹೆಸರು ಹೇಳಿ ಸುಧಾ ಅಂತ ಎಲ್ಲಿಂದ ಕಾಲ್ ಮಾಡ್ತಿರೋದು ಗಂಗಾವತಿ ಸರಿ ನಿಮ್ಮ ಆರೋಗ್ಯ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಮಾ ನಮಸ್ತೆ ಹೇಳಿ ಮಾ ನಮಸ್ತೆ ಹಲೋ ಹೇಳಿ ಒಂದೂವರೆ ತಿಂಗಳಾಗಿದೆ ಪಾಪು ಎರಡು ತಿಂಗಳು ಇವಾಗ ಪಾಪು ಸರಿಯಾಗಿ ಮೋಷನ್ ಮಾಡ್ತಾ ಇಲ್ಲ ಓಕೆ ಈ ಸಮಸ್ಯೆಗೆ ನಾನು ಸಾಕಷ್ಟು
ಇಲ್ಲ, ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ, ಮಕ್ಕಳು ಹುಟ್ಟದಾಗ್ಲಿಂದಾನೇ ನೀವು ಹರಳೆಣ್ಣೆ ಅಭ್ಯಾಸ ಮಾಡಬೇಕು. 2 ಹನಿ 3 ಹನಿ ಎದೆ ಹಾಲಲ್ಲಿ ಮಸಿದು ಹಾಕುವಂಥದ್ದು ಹೊಟ್ಟೆ ಶುದ್ಧಿಯನ್ನು ಮಾಡುತ್ತೆ. ಮಗು ಹುಟ್ಟದಾಗ್ಲಿಂದಾನೆ ಇದನ್ನ ಮಾಡೋದ್ರಿಂದ ತಾಯಿ ಗರ್ಭದಲ್ಲಿ ಏನೆಲ್ಲ ಒಂದು ಸೋಂಕುಗಳನ್ನ ಹೊಟ್ಟೆಲಿ ಇಟ್ಕೊಂಡಿರ್ತವೆ ಅದನ್ನ ಕೂಡ ಶುದ್ಧಿ ಮಾಡ್ಲಿಕ್ಕೆ ಸಹಾಯ ಆಗತ್ತೆ. ಇದನ್ನ ಹುಟ್ಟದಾಗ್ಲಿಂದ ಮಾಡೋದು ತುಂಬಾ ಒಳ್ಳೇದು. ವಾರಕ್ಕೊಮ್ಮೆ ಆದ್ರೂ 2 ಹನಿ 3 ಹನಿ ಹರಳೆಣ್ಣೆಯನ್ನ ಎದೆ ಹಾಲಲ್ಲಿ ಮಸಿದು ಹಾಕೋದ್ರಿಂದ ಹೊಟ್ಟೆ ಶುದ್ಧಿ ಆಗತ್ತೆ. ಜೊತೆಗೆ ಹೊಟ್ಟೆ ಮೇಲೆ ತುಪ್ಪವನ್ನ ಬಿಸಿ ಮಾಡಿ ಬೆಚ್ಚಿಗಿರುವಂತ ತುಪ್ಪದಿಂದ ಹೊಟ್ಟೆಗೆ ಮೃದುವಾಗಿ ಮಸಾಜ್ ಮಾಡ್ತಕ್ಕಂಥದ್ದು, ಮತ್ತು ಔಡ್ಲೆ ಗಿಡದ ಎಲೆ ಅಂದ್ರೆ ಹರಳೆಣ್ಣೆ ಗಿಡ ಏನಿದೆ ಹರಳೆ ಗಿಡದ ಎಲೆಯನ್ನ ಹರಳೆಣ್ಣೆ ಅಥವಾ ತುಪ್ಪ ಸವರಿ ಅದನ್ನ ಬಿಸಿ ಮಾಡಿ ಬೆಚ್ಚಿಗಿರುವಂತ ಎಲೆಯನ್ನ ಹೊಟ್ಟೆ ಮೇಲೆ ಇಟ್ಟು ಶಾಖ ಕೊಡ್ತಕ್ಕಂಥದ್ದು, ವಿಳ್ಳೆದೆಲೆಯಿಂದ ಶಾಖ ಕೊಡ್ತಕ್ಕಂಥದ್ದು, ಇದನ್ನ ಮಾಡೋದ್ರಿಂದ ಮಗುವಿನ ಹೊಟ್ಟೆ ಮೃದುವಾಗಿ ಮಲವಿಸರ್ಜನೆ ಆಗ್ಲಿಕ್ಕೆ ಸಹಕಾರಿಯಾಗತ್ತೆ. ಮತ್ತೆ ತಾಯಿ ಆದವ್ರು ಕೂಡ ಗಟ್ಟಿ ಪದಾರ್ಥಗಳನ್ನ ಅಥವಾ ಹೀಟ್ ಆಗುವಂತದ್ದು, ಸಾಮಾನ್ಯ ಬಾಣಂತಿಯಲ್ಲಿ ಶೀತ ಆಗುತ್ತೆ ಅಂತೇಳಿ ಕಾಫಿ ಜಾಸ್ತಿ ತಗೊಳ್ತಿರ್ತಾರೆ, ಇಂಥ ಸಂದರ್ಭದಲ್ಲೂ ಮಗುಗೆ ಹೊಟ್ಟೆ ಕಟ್ಟೋ ಸಮಸ್ಯೆ ಹೆಚ್ಚಾಗಿರುತ್ತೆ. ಹಾಗಾಗಿ ಕಾಫಿ ಸೇವನೆ ಮಾಡುವಂತವ್ರು ತಗೊಳ್ಬಾರ್ದು. ಆದಷ್ಟು ನೀವು ಹಾಲನ್ನ ಹೆಚ್ಚಾಗಿ ಸೇವನೆ ಮಾಡೋದು ತುಂಬಾ ಒಳ್ಳೇದು. ಹಾಲಲ್ಲಿ ಸ್ವಲ್ಪ ಶುಂಠಿಯನ್ನ ಹಾಕಿ ಹಾಲು ಸೇವನೆ ಮಾಡೋದ್ರಿಂದ ಜೀರ್ಣ ಶಕ್ತಿಯನ್ನ ಹೆಚ್ಚಿಸಿಕೊಳ್ಬಹುದು. ಇದನ್ನ ಮಾಡಿ ಮತ್ತು ಆಹಾರಗಳಲ್ಲಿ ಸಾಕಷ್ಟು ಸೊಪ್ಪು ತರಕಾರಿಗಳನ್ನ ಬಳಸೋದ್ರಿಂದ ಮಗುಗೆ ಕೂಡ ಆರೋಗ್ಯ ಹೆಚ್ಚಾಗಲಿಕ್ಕೆ ಸಹಕಾರಿಯಾಗುತ್ತೆ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದಕ್ಕಾಗಿ ಧನ್ಯವಾದಗಳು. ಮತ್ತೊಬ್ರು ಕಾಲರ್, ಹಲೋ. ಹಲೋ, ನಮಸ್ತೆ, ಹೆಸರೇಳಿ ಸರ್. ನಾವು ಕೊಲ್ಲೂರಾಗಿದ್ದಾರೆ, ಎಂ ರೆಡ್ಡಿ ಅಂತ ಹೇಳಿ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಸರ್. ನೆಗಡಿ ಕಾಡತ್ರಿ ಹೊಳೆ ಮಳೆ ಮೇಡಮ್. ಆಯ್ತು, ನೆಗಡಿ ಸೀನುಗಳು ಬಂದು ಮೂಗ್ ಸೋರ್ತಾ ಇರ್ತದೆ, ಈ ರೀತಿ ಸಮಸ್ಯೆ ಆಗತ್ತಾ? ಹಂಗೇನಿಲ್ರಿ, ಮೂಗ್ ಕಟ್ಟಿದಂಗ ಆಗತ್ರಿ. ತಲೆನೋಸುದು ಹಿಂಗ್ ಹಿಂಗ್ ಬರ್ತ್ರಿ. ಸೈನಸ್ ಮತ್ತೆ ಕಫ ಜಾಸ್ತಿ ಆದಾಗ ಈ ರೀತಿ ತೊಂದರೆ ಆಗುತ್ತೆ. ಇದಕ್ಕೆ ಮೂಲ ಕಾರಣ ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಜಾಸ್ತಿ ಇರೋರಲ್ಲಿ ಇದು ಕಾಣಿಸ್ಕೊಳತ್ತೆ. ಇದಕ್ಕೆ ನಿಮ್ಗೆ ಯೋಗವನ ಬೆಟ್ಟದಲ್ಲಿ ನಾಸ ಬಿಂದು ಅಂತ ಹೇಳಿ ಸಿಗುತ್ತೆ, ಡ್ರಾಪ್ಸ್ ಇದನ್ನ ತರಿಸ್ಕೊಂಡು ನೀವು ಮೂಗಲ್ಲಿ ರಾತ್ರಿ ಮಲಗುವಾಗ 2 ಹನಿ ಮೂಗಲ್ಲಿ ಹಾಕಿ ದೀರ್ಘ ಉಸಿರಾಡೋದ್ರಿಂದ ನಿಮ್ ಮೂಗ್ ಕಟ್ಟೋ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಬಹುದು. ಮತ್ತೆ ಔಡ್ಲೆಣ್ಣೆ ಸೇವನೆ ಮಾಡೋದ್ರಿಂದ ಹೊಟ್ಟೆ ಶುದ್ಧಿ ಆದ್ರೆ ನಿಮಗೆ ಉಸಿರಾಡ್ಲಿಕ್ಕೆ ಈಸಿ ಇರುತ್ತೆ, ಇದನ್ನ ಕೂಡ ಮಾಡಬಹುದು. ಮತ್ತೆ ಆಹಾರಗಳಲ್ಲಿ ಆದಷ್ಟು ತರಕಾರಿಗಳನ್ನ, ಹಣ್ಣುಗಳನ್ನ ಮತ್ತು ಜೀರ್ಣ ಆಗೋ ರೀತಿಯ ಆಹಾರಗಳನ್ನ ತಗೊಳ್ಳುವಂಥದ್ದು, ನೀರನ್ನು ಹೆಚ್ಚಾಗಿ ಸೇವನೆ ಮಾಡತಕ್ಕಂಥದ್ದು ನಮ್ಮ ದೇಹವನ್ನ ಶುದ್ಧವಾಗಿಡೋದ್ರ ಜೊತೆಗೆ ಈ ರೀತಿ ಸಮಸ್ಯೆಗಳಿಂದ ನೀವು ದೂರ ಇರಬಹುದು. ಇದಕ್ಕೆ ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ನೀವು ಯೋಗವನ ಬೆಟ್ಟದಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ಬಹುದು. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ಇನ್ನ ಹೆಚ್ಚಿನ ಮಾಹಿತಿ ಬೇಕು, ನೇರವಾಗಿ ಪವಿತ್ರ ಮೇಡಮ್ ಅವ್ರನ್ನ ಭೇಟಿಯಾಗಬೇಕು ಅಂತ ಇಚ್ಛೆ ಇದ್ರೆ ಒಂದ್ಸತಿ ಯೋಗವನ ಬೆಟ್ಟಕ್ಕೆ ವಿಸಿಟ್ ಮಾಡಿ. ಬ್ಯಾಂಗ್ಳೂರಲ್ಲಿ ಒಂದು ಬ್ರಾಂಚ್ ಇದೆ, ಮತ್ತೊಂದು ಬ್ರಾಂಚ್ ಕುಣಿಗಲಲ್ಲಿದೆ, ಚಿತ್ರದುರ್ಗದಲ್ಲಿದೆ, ಹಾಗೆ ಬಾಗಲಕೋಟೆಯಲ್ಲಿ ಪ್ರತಿ ಮಂಗಳವಾರ ಮತ್ತೆ ಬುಧವಾರ ಬರ್ತಾರೆ. ನಿಮ್ಗೆ ಯಾವ ಒಂದು ಶಾಖೆ ಹತ್ರ ಆಗುತ್ತೆ ಅಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿ ಆಗಿ ಸರ್ ಅಂತ ಹೇಳ್ತಾ ಮತ್ತೊಬ್ರು ಕಾಲರ್, ಹಲೋ. ಹಲೋ, ನಮಸ್ತೆ, ಹೆಸರೇಳಿ? ಮೂರ್ತಿ ಅಂತ. ಎಲ್ಲಿಂದ ಕಾಲ್ ಮಾಡ್ತಿರೋದು ಸರ್? ಮೈಸೂರಿಂದ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ. ನಮಸ್ತೆ ಹೇಳಿ ಸರ್. ಹಲೋ ಮೇಡಮ್, ನನಗೆ ಬಿದ್ದಿದ್ದೀನಿ, ಬಿದ್ದಿದ್ರು ನನಗೆ ಆಕ್ಸಿಡೆಂಟ್ ಮಾಡಿ ಹೊಡೆದಿರುವ ಗೊತ್ತಿಲ್ಲ, ನನಗೆ ಕನ್ಫರ್ಮ್ ಗೊತ್ತಿಲ್ಲ. ನಮ್ಮ ಅಮ್ಮನ ಕೊಡ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡಿ ಆಯ್ತಾ? ಸಮಸ್ಯೆ ಹೇಳಿ, ಕೊಡಿ ಬೇಗ. ನನ್ಗೆ ಅಮ್ಮನೇ ಹೇಳ್ತಾರೆ ಸಮಸ್ಯೆ. ಕೊಡಿ ಕೊಡಿ, ಫೋನ್ ಕೊಡಿ ಅವ್ರ ಕೈಲಿ. ಹಲೋ, ಹೇಳಿಮ್ಮ. ಅಮ್ಮ, ಕಾಲು ಕಾಯಿ ಕಾಲು ಕೈ ಸರಿಗಿಲ್ಲ, ಜ್ಞಾನ ಸರಿಗಿಲ್ಲ. ಒಂದು ಬಲಗೈ ಏನು ಬಲಗಾಲು ನಡೆಯಕ್ಕಾಗಲ್ಲ. ಇದು ಯಾವಾಗ್ಲಿಂದ ಇರೋ ಸಮಸ್ಯೆ? ಇವಾಗ 3 ವರ್ಷ 4 ವರ್ಷ ಆಯ್ತದವ. ಆಯ್ತು, ಅದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಮಾಡಿಸಿದ್ರ? ಸಮಸ್ಯೆ ಏನಂತ ಹೇಳಿದಾರ ಡಾಕ್ಟರ್? ಹೇಳಿದ್ದಾರೆ, 9 ತಿಂಗಳಲ್ಲಿ ಕೋಮಲ್ಲಲ್ಲಿ ಇದ್ರು. ಏನೋ ಸ್ವಲ್ಪ ಕಾಲು ಕೈ ಸರಿಗಿಲ್ಲ, ಅಲ್ಲಿಗೆ ಬರ್ತೀನಂತ ಹೇಳಿದ್ದಾರವ. ಓಕೆ, ಆಯ್ತು. ಇದು ರಕ್ತ ಸಂಚಾರದ ಕೊರತೆ ಆಗ್ತಿದೆಯಮ್ಮ, ನರಗಳ ತೊಂದರೆ ಆಗ್ತಾ ಇರೋಂಥದ್ದು, ಮೆದುಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗದೆ ಇರೋ ಕಾರಣ ಈ ಸಮಸ್ಯೆ ಆಗ್ತದೆ, ನರಗಳ ದೌರ್ಬಲ್ಯ ಅಂತ ಹೇಳ್ತೀವಿ. ಇದಕ್ಕೆ ಚಿಕಿತ್ಸೆ ಯೋಗವನ ಬೆಟ್ಟದಲ್ಲಿ ದೊರೆಯುತ್ತೆ. ಖಂಡಿತ ನಿಮಗೆ ಹತ್ರ ಆಗುವಂತ ಬ್ರಾಂಚ್ ಕುಣಿಗಲ್ ಬ್ರಾಂಚಿಗೆ ಬಂದು ಇದಕ್ಕೆ ಚಿಕಿತ್ಸೆಯನ್ನು ಪಡ್ಕೊಳ್ಬಹುದು. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದಕ್ಕಾಗಿ ಧನ್ಯವಾದಗಳು. ಮತ್ತೊಬ್ರು ಕಾಲರ್, ಹಲೋ. ನಮಸ್ತೆ, ಹೆಸರೇಳಿ ಸರ್. ಮೇಡಮ್, ಲೋಕೇಶ್ ಅಂತ ನಮ್ಮ ಹೆಸರು. ಎಲ್ಲಿಂದ ಕಾಲ್ ಮಾಡ್ತಿರೋದು? ಬೆಂಗಳೂರಿಂದ, ಮುಂಜಾನ್ ನಗರ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಸರ್. ಅದಕ್ಕೆ ಪವಿತ್ರ ಮೇಡಮ್ ಹತ್ರ ಮಾತಾಡಂತಾನೆ ಮಾಡಿದ್ ಮೇಡಮ್. ನಮಸ್ತೆ ಹೇಳಿ ಸರ್. ಮೇಡಮ್, ಬಾತ್ರೂಮ್ ಹೋದಾಗ ಫುಲ್ ಬ್ಲೀಡಿಂಗ್ ಆಗುತ್ತೆ, ಬಟ್ ಅದ್ ಏನಂತ ಗೊತ್ತಾಗ್ತಿಲ್ಲ ಮೇಡಮ್. ಬ್ಲೀಡಿಂಗ್ ಅಂದ್ರೆ ಒಳಗಡೆ ಅಂದ್ರೆ ಮಲದ್ವಾರದ ಒಳಭಾಗದಲ್ಲಿ ಡ್ಯಾಮೇಜ್ ಗಳಾಗಿರುತ್ತೆ, ರಕ್ತನಾಳಗಳು ಓಪನ್ ಆಗಿರ್ತವೆ, ಈ ಸಂದರ್ಭದಲ್ಲಿ ಸಮಸ್ಯೆ ಆಗುತ್ತೆ. ನೀವು ಆಗಾಗ ಮಲವಿಸರ್ಜನೆ ಗಟ್ಟಿಯಾಗಿ ಆಗ್ತಾ ಇದ್ರೆ ಈ ತೊಂದರೆ ಇರ್ತದೆ. ಆ ರೀತಿ ಏನಾದ್ರು ಸಮಸ್ಯೆ ಇದೆಯಾ?
ನಾವು ಬಾಟ್ರಿದವರು ನಾರ್ಮಲ್ ಆಗಿ ಆಗುತ್ತೆ ಬಟ್ ಆದ್ರೆ ಬ್ಲೀಡಿಂಗ್ ಆಗುತ್ತೆ ಅದು ಎಲ್ಲೋ ಒಂದ ದಿವಸ ವಾರದಲ್ಲಿ ಒಂದ ದಿವಸ ಆದ್ರೂ ಅತ್ರ ಗಟ್ಟಿಯಾಗಿ ಬಂದು ಗಾಯಗಳಾಗುವಂತ ಸಂದರ್ಭಗಳಿದೆಯಾ ಇಲ್ಲ ತೊಂದರೆ ಏನಿಲ್ಲ ಆಯ್ತು ಒಂದ ಸರಿ ಭೇಟಿ ಮಾಡಿ ಸರ್ ಸಮಸ್ಯೆಗೆ ಮೂಲ ಕಾರಣಗಳನ್ನು ತಿಳ್ಕೊಳ್ಬೇಕು ಅಧಿಕ ಉಷ್ಣಾಂಶ ದೇಹದಲ್ಲಿ ಅತಿಯಾದಂತ ಉಷ್ಣಾಂಶ ಜಾಸ್ತಿ ಆದಾಗಲೂ ಈ ರೀತಿ ತೊಂದರೆ ಆಗ್ತದೆ ಹೈಪರ್ ಅಸಿಡಿಟಿ ಅಂತ ಹೇಳ್ತೀವಿ ಕರಳು ಹುಣ್ಣುಗಳಿಂದ ಕೂಡ ಕರಳಿನ ಇನ್ಫೆಕ್ಷನ್ ಜಾಸ್ತಿ ಆದಾಗಲೂ ಈ ರೀತಿ ತೊಂದರೆ ಆಗುತ್ತೆ ಮಲವಿಸರ್ಜನಾ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೋಗ್ತಾ ಇದ್ರೆ ಅದು ಒಣಗಿರುವಂತ ಭಾಗ ನಮ್ಮ ಮಲದ್ವಾರವನ್ನ ಡ್ಯಾಮೇಜ್ ಮಾಡಿದಾಗಲೂ ಈ ರೀತಿ ಸಮಸ್ಯೆ ಆಗುತ್ತೆ ಇದಕ್ಕೆ ಮೂಲ ನಿಮ್ಮ ಆಹಾರ ಪದ್ಧತಿ ಮತ್ತೆ ವೃತ್ತಿ ಜೀವನ ಅದಕ್ಕೆ ತಕ್ಕಂತ ಆಹಾರವನ್ನು ಸೇವನೆ ಮಾಡದಿರತಕ್ಕಂಥದ್ದು ಮೂಲ ಕಾರಣ ಆಗುತ್ತೆ ಹಾಗಾಗಿ ಒಮ್ಮೆ ಭೇಟಿ ಮಾಡಿ ಇದಕ್ಕೆ ಸಂಪೂರ್ಣ ಮಾಹಿತಿಯೊಂದಿಗೆ ಚಿಕಿತ್ಸೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್ ನೀವು ಬೆಂಗಳೂರಿಂದ ಕಾಲ್ ಮಾಡ್ತಿರೋದು ಅಂತ ಹೇಳಿದ್ರಿ ನಮ್ಮ ಯೋಗವನ ಬೆಟ್ಟ ಬಂದು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ಒಂದು ಬ್ರಾಂಚ್ ಇದೆ ಹೋಗೋಕ್ಕೂ ಮುನ್ನ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಪಾಯಿಂಟ್ಮೆಂಟ್ ನಂಬರ್ ಆ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿ ಆಗಿ ಸರ್ ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಹಲೋ ಹಲೋ ನಮಸ್ತೆ ಹೆಸರೇಳಿ ಸರ್ ಅಭಿಲಾಷ್ ಅಂತ ದಾವಣಗೆರೆಯಿಂದ ಮಾತಾಡ್ತಿರೋದು ಓಕೆ ನಿಮ್ಮ ಆರೋಗ್ಯ ಏನ್ ಸಮಸ್ಯೆ ಆಗ್ತಾ ಇದೆ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಹಾಯ್ ಮೇಡಮ್ ನಮಸ್ತೆ ಸೊ ಏನಂದ್ರೆ ನನಗೆ ಮಲ್ಕೊಂಡಾಗ ಒಂದೇ ಒಂದು ಮೂಗು ಕ್ಲೋಸ್ ಆಗುತ್ತೆ ಅದು ನೆಕ್ಸ್ಟ್ ಡೇ ನೆಕ್ಸ್ಟ್ ಎಲ್ಲ ಫ್ರೀ ಇರುತ್ತೆ ಮತ್ತೆ ಒಂದೊಂದ್ಸಲ ಕ್ಲೋಸ್ ಆಗುತ್ತೆ ಒಂದೇ ಒಂದ್ ಸೈಡ್ ಮೂಗಲ್ಲಿ ಸೊ ಅದೇನಕ್ಕೆ ಅಂತ ಗೊತ್ತಿಲ್ಲ ಅದು ನೀವು ಒಂದ್ಸಲಿ ಇವಾಗ ಒಂದ್ಸಲಿ ನೀವು ಚೆಕ್ಅಪ್ ಮಾಡಿಸಿ ಅಥವಾ ಒಂದ್ಸಲಿ ಯೋಗವನ್ನ ಬೆಟ್ಟಕ್ಕೆ ಭೇಟಿ ಮಾಡಿ ನಾವು ನೋಡಿದ್ರೆ ಅದು ಸಮಸ್ಯೆ ಏನಂತ ಗೊತ್ತಾಗ್ತದೆ ಕೆಲವು ಸರಿ ಗ್ರೋತ್ ಸ್ಕಿನ್ ಗ್ರೋತ್ ಆದಾಗ್ಲೂ ಈ ರೀತಿ ತೊಂದರೆ ಆಗುತ್ತೆ ಕೆಲವು ಸರಿ ಅತಿಯಾದ ಮಲಬದ್ಧತೆ ಕೂಡ ಮೂಗ್ ಬ್ಲಾಕೇಜ್ ಆಗೋ ಸಮಸ್ಯೆಯನ್ನ ಮಾಡ್ತಿರ್ತದೆ ಸಾಧ್ಯ ಆದ್ರೆ ನೀವು ಯೋಗವನ್ನ ಬೆಟ್ಟದ ನಾಸ ಬಿಂದು ತರಿಸ್ಕೊಂಡು ಬಳಸಿ ಇದನ್ನ ಪ್ರತಿನಿತ್ಯ ಬಳಸೋದ್ರಿಂದ ಸ್ವಲ್ಪ ಸಮಸ್ಯೆ ನಿವಾರಣೆ ಆಗ್ತದೆ ಅದರಲ್ಲೇ ಸಮಸ್ಯೆ ನಿವಾರಣೆ ಆದ್ರೆ ಬೇರೆ ಚಿಕಿತ್ಸೆಗಳ ಅವಶ್ಯಕತೆ ಇರೋದಿಲ್ಲ ಜೊತೆಗೆ ಹೊಟ್ಟೆ ಶುದ್ಧಿ ಮಾಡುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇದೆರಡನ್ನೂ ಸರಿಯಾಗಿ ಫಾಲೋ ಮಾಡಿ ಅಥವಾ ಒಂದ್ಸಲಿ ಯೋಗವನ ಬೆಟ್ಟಕ್ಕೆ ಬಂದು ಇದಕ್ಕೆ ಚಿಕಿತ್ಸೆ ಪಡ್ಕೊಂಡ್ರು ಕೂಡ ತುಂಬಾ ಒಳ್ಳೇದು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್ ಅಂತ ತಿಳಿಸ್ತಾ ಇನ್ನು ವೀಕ್ಷಕರೇ ನೀವು ಕೂಡ ನೇರವಾಗಿ ಪವಿತ್ರ ಮೇಡಮ್ ಅವ್ರನ್ನ ಭೇಟಿ ಆಗಬೇಕು ಅಂತ ಇಚ್ಛೆ ಇದ್ರೆ ಒಂದ್ಸತಿ ಯೋಗವನ ಬೆಟ್ಟಕ್ಕೆ ವಿಸಿಟ್ ಮಾಡಿ ಇನ್ನು ನಮ್ಮ ಯೋಗವನ ಬೆಟ್ಟ ಬಂದು ನಾಲ್ಕು ಕಡೆ ಬ್ರಾಂಚಸ್ ಇದೆ ಬೆಂಗಳೂರಿನ ಕನಕಪುರ ರೋಡಲ್ಲಿ ಒಂದು ಬ್ರಾಂಚ್ ಇದೆ ಮತ್ತೊಂದು ಬ್ರಾಂಚ್ ಅನ್ನೋದಾದ್ರೆ ಕುಣಿಗಲಲ್ಲಿದೆ ನೆಕ್ಸ್ಟ್ ಇನ್ನೊಂದು ಬ್ರಾಂಚ್ ಅನ್ನೋದಾದ್ರೆ ಚಿತ್ರದುರ್ಗದಲ್ಲಿದೆ ಇನ್ನು ಪ್ರತಿ ಮಂಗಳವಾರ ಮತ್ತೆ ಬುಧವಾರ ಪವಿತ್ರ ಮೇಡಮ್ ಅವರು ಬಾಗಲಕೋಟೆಯಲ್ಲೂ ಕೂಡ ಸಿಗ್ತಾರೆ ಯಾವುದೇ ಶಾಖೆಗೆ ವಿಸಿಟ್ ಮಾಡೋಕ್ಕೂ ಮುನ್ನ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಪಾಯಿಂಟ್ಮೆಂಟ್ ನಂಬರ್ ಆ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿ ಆಗೋದು ಉತ್ತಮ ಅಂತ ತಿಳಿಸ್ತೀನಿ ಇನ್ನ ಮ್ಯಾಮ್ ನೀವು ಹೇಳ್ತಾ ಇದ್ರೆ ಅಂದ್ರೆ ಎಲ್ಲೊಂದ್ ಕಡೆ ಈ ಎಂಡಿ ಅಂದ್ರೆ ಮಸ್ಕ್ಯುಲರ್ ಡಿಸ್ಟ್ರೋಫಿನ ಸಿಂಪ್ಟಮ್ಸ್ ತಿಳಿಸ್ಕೊಟ್ರೆ ಈಗ ಅಂದ್ರೆ ಏನು ಮೋಸ್ಟ್ ಆಗಿ ಇದಕ್ ಬರೋದಕ್ಕೆ ಕಾರಣಗಳೇನು ಅಂತ ಮ್ಯಾಮ್ ಅದನ್ನೇ ಹೇಳಿ ನಾನು ಗರ್ಭ ತಾಯಿ ಗರ್ಭವತಿ ಇರುವಾಗ ಆಗ್ತಕ್ಕಂತ ಸಮಸ್ಯೆ ಗರ್ಭಕೋಶದಲ್ಲಿ ಮಗುವಿನ ಬೆಳವಣಿಗೆ ಯಾವ ರೀತಿ ಆಗ್ತದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತೆ ತಂದೆ ತಾಯಿಯಲ್ಲಿ ಇರ್ತಕ್ಕಂತ ಏನು ವೀರ್ಯಾಣುಗಳು ಅಂಡಾಣುಗಳು ಏನ್ ಶೇಖರಣೆ ಇರುತ್ತೋ ಇದರಲ್ಲೂ ಕೂಡ ಕೊರತೆ ಉಂಟಾದಾಗ್ಲೂ ಈ ಒಂದು ಸಮಸ್ಯೆ ಆಗುವಂತದ್ದು ತಾಯಿಯೇ ಸೇವಿಸ್ತಕ್ಕಂತ ಆಹಾರ ಪದ್ಧತಿಯಲ್ಲಿ ತೊಂದರೆ ಆಗ್ತಕ್ಕಂಥದ್ದು ಅಂದ್ರೆ ತಾಯಿ ಪೌಷ್ಟಿಕಾಂಶ ಇರೋ ಆಹಾರಗಳನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ತಾಯಿ ತನ್ನ ದೇಹವನ್ನ ಶುದ್ಧವಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ತಾಯಿ ದೇಹದಲ್ಲೇ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ರೆ ತಾಯಿ ಅತಿಯಾದ ಚಿಂತೆ ಯೋಚನೆಗಳಲ್ಲಿ ತೊಡಗುವಂಥದ್ದು ಆಹಾರ ಟೈಮ್ ಇಲ್ಲದೆ ಇರೋ ಟೈಮಲ್ಲಿ ತಗೊಳ್ಳೋದು ನಿದ್ರೆಗೆಡುವಂಥದ್ದು ಅತಿಯಾದ ತನ್ನ ದೇಹಕ್ಕೆ ಎಷ್ಟೆಲ್ಲ ಸಮಸ್ಯೆಗಳನ್ನ ಮಾಡಿಕೊಂಡಿರ್ತಾಳೆ ಅದೇ ರೀತಿ ಮಗು ಕೂಡ ಹೋಟೆಲ್ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತಾ ಇರ್ತದೆ ಈ ಒಂದು ಸಮಸ್ಯೆಗಳಲ್ಲಿ ಇದು ಬರ್ತಕ್ಕಂತ ಕಾಯಿಲೆ ತಾಯಿ ಗರ್ಭವತಿ ಇರುವಾಗ ಗರ್ಭಿಣಿ ಚಿಕಿತ್ಸೆ ಅಂತ ಹೇಳಿ ಸಿಗುತ್ತೆ ಈ ಗರ್ಭಿಣಿ ಚಿಕಿತ್ಸೆ ಅಂತಕ್ಕಂಥದ್ದು ಹಳೆ ಕಾಲದ ಚಿಕಿತ್ಸಾ ಪದ್ಧತಿ ಆ ಕಾಲದಲ್ಲಿ ಯಾವುದೇ ಸ್ಕ್ಯಾನಿಂಗ್ ಗಳಿರ್ಲಿಲ್ಲ ಇಂಜೆಕ್ಷನ್ ಇರ್ಲಿಲ್ಲ ಮಾತ್ರೆಗಳಿರ್ಲಿಲ್ಲ ಮಗು ಹೆಂಗ್ ಬೆಳೀತಿದೆ ಅಂತ ನೋಡೋರು ಇರ್ಲಿಲ್ಲ ಆದ್ರೂ ಮಕ್ಕಳು ಆರೋಗ್ಯವಾಗಿ ಹುಡ್ತಾ ಇದ್ರು ಯಾಕೆ ಅಂದ್ರೆ ತಾಯಿ ಆರೋಗ್ಯ ಅಷ್ಟು ಚೆನ್ನಾಗಿತ್ತು ಅವತ್ತಿನ ಆಹಾರಗಳು ಅಷ್ಟು ಪೌಷ್ಟಿಕಾಂಶ ಇರೋದು ಸಿಗ್ತಾ ಇತ್ತು ಜೊತೆಗೆ ದೇಹ ದಂಡಿಸಿ ಕೆಲಸ ಕೂಡ ಮಾಡ್ತಾ ಇದ್ರು ಅದಕ್ಕೆ ತಕ್ಕಂತ ವಿಶ್ರಾಂತಿ ಕೂಡ ಕೊಡ್ತಾ ಇದ್ರು ಜೊತೆಗೆ ಗರ್ಭಿಣಿ ಚಿಕಿತ್ಸೆ ಅನ್ನೋದನ್ನ ಕೂಡ ಮಾಡ್ತಾ ಇದ್ರು ಅದರಿಂದ ಮಕ್ಕಳಲ್ಲಿ ಈ ರೀತಿ ಸಮಸ್ಯೆ ಕಾಡ್ತಾ ಇರ್ಲಿಲ್ಲ ಹಾಗಾಗಿ ಇತ್ತೀಚೆಗೆ ಅಂತ ಹೇಳಿದ್ರೆ ಯೋಗವನ ಬೆಟ್ಟದಲ್ಲಿ ಈ ಒಂದು ಪಾರಂಪರಿಕ ಅನ್ನೋ ಗರ್ಭಿಣಿ ಚಿಕಿತ್ಸೆ ಮತ್ತೆ ಶುರುವಾಗಿದೆ ಅದು ನಡೀತಾ ಇದೆ ಯೋಗವನ ಬೆಟ್ಟದಲ್ಲಿ ಮಾತ್ರನೇ ಅದು ಲಭ್ಯ ಇರತಕ್ಕಂಥದ್ದು ಅದನ್ನ ಪಡ್ಕೊಳ್ಳೋದ್ರಿಂದ ತಾಯಿ ಗರ್ಭಿಣಿ ಇರೋವಾಗ್ಲೇ ತನ್ನ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು ತಾಯಿಗೆ ಶಕ್ತಿ ಬರ್ತಕ್ಕಂತ ಹಾಗೂ ಮಗುವಿನ ಬೆಳವಣಿಗೆಗೆ ಸಹಾಯಕಾರಿ ಆಗ್ತಕ್ಕಂಥ ಚಿಕಿತ್ಸೆ ಈ ಗರ್ಭಿಣಿ ಚಿಕಿತ್ಸೆ ಅಂತಾನೆ ಹೇಳ್ಬಹುದು ಇದರಿಂದ ಇಂತಹ ಸಮಸ್ಯೆಗಳ ಆಗದೆ ಇರೋ ರೀತಿ ತಡೆಗಟ್ಟಬಹುದಾಗಿ ಸರಿ ಮ್ಯಾಮ್ ಖಂಡಿತ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಪಡ್ಕೊಳ್ತೀನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ರು ಕಾಲರ್ ಹಲೋ ಹಲೋ ನಮಸ್ತೆ ಮೇಡಮ್ ನಮಸ್ತೆ ಮಾ ಹೆಸರೇಳಿ ಸವಿತಾ ಅಂತ ಕೊಡ್ಲಿಪೇಟೆಯಿಂದ ಮಾತಾಡ್ತಾ ಇದ್ದೀನಿ ಕೋರ್ ಡಿಸ್ಟಿಕ್ ಸರಿ ಮಾತಾಡಿ ಮಾ ಪವಿತ್ರ ಮೇಡಮ್ ಹತ್ರ ನಮಸ್ತೆ ಮೇಡಮ್ ಹೇಳಿ ಮಾ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಮೇಡಮ್ ಧನ್ಯವಾದ ಮನೇಲಿ ಎಲ್ರು ತುಂಬಾನು ಫ್ಯಾನ್ಸ್
ಎಲ್ರು ಅನುಸರಿಸ್ತಿದ್ದೀರಾ ಅಥವಾ ಬರೀ ನೋಡ್ತೀರಾ? ಇಲ್ಲ ಇಲ್ಲ ಮೇಡಮ್, ತುಂಬಾ ನಮ್ಮ ಅಪ್ಪಾಜಿ ಅಂತೂ ನಿಮ್ ಫ್ಯಾನ್. ಅವ್ರ ಹೊಟ್ಟೆ ಸಮಸ್ಯೆ ಇದೆ ಅಂದಾಗ ನೀವು ಹರಳೆಣ್ಣೆದ್ ಹೇಳಿದ್ರೆ ಅದನ್ನ ಕುದ್ದಿ ಅವರು ಇದ್ ಮಾಡ್ಕೊಂಡಿದ್ದಾರೆ. ಇವಾಗ ಎಲ್ರಿಗೂ ಹೇಳ್ತಾರೆ, ಯಾರಾದ್ರೂ ಮನೆಗೆ ಬಂದ್ ಅದನ್ನ ಮಾಡಿ ಆಗುತ್ತೆ ಅಂತ ಎಲ್ರಿಗೂ ಸಜೆಷನ್ಸ್ ಕೊಡ್ತಾರೆ. ಮೇಡಮ್, ನಂದು ಡೆಲಿವರಿ ಆಗಿ 3 ಮಂತ್ ಆಗಿದೆ, ಸಿಸರಿನ್ ಆಗಿದ್ದು, ಬಟ್ ಹಾಲು ಬರ್ತಾ ಇಲ್ಲ ಮೇಡಮ್ ಬೇಬಿಗೆ. ಮತ್ತೆ ಮುಖದ ಮೇಲೆ ಮಚ್ಚೆಗಳು ಜಾಸ್ತಿ ಆಗ್ತಾ ಇದೆ. ಅದಾದ್ಮೇಲೆ ಫಸ್ಟ್ ಒಂದೆರಡು ಇತ್ತು, ಅದು ಜಾಸ್ತಿ ಆಗ್ತಾ ಇದೆ. ಮತ್ತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಸ್ವಲ್ಪ ಏನಾದ್ರೂ ಫುಡ್ ತಿಂದ್ರೆ ಹೊಟ್ಟೆ ಭಾರ ಅನ್ಸೋದು ಇದೆ. ಇಂಡೈಜೇಷನ್ ಸಮಸ್ಯೆಯಿಂದ ಇದೆಲ್ಲ ಕಾಣ್ತಾ ಇದೆ. ಹೌದು, ಯೋಗವನ ಬೆಟ್ಟದಲ್ಲಿ ಬಾಣಂತಿ ಚಿಕಿತ್ಸೆ ಅಂತ ಸಿಗುತ್ತೆ. ನೀವು ಟಿವಿ ನೋಡ್ತಾ ಇದೀನಿ ಅಂತೀರಾ, ಅದನ್ನ ಪಡ್ಕೊಂಡಿದ್ರೆ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಬಾಣಂತಿ ಚಿಕಿತ್ಸೆ ಪಡ್ಕೊಳ್ಳೋದ್ರಿಂದ ಎಲ್ಲ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬಹುದು. ಸಾಧ್ಯ ಆದ್ರೆ ತಾವು ಭೇಟಿ ಮಾಡಿ, ಇಲ್ಲ ತಮ್ಮ ವಿಡಿಯೋ ಮತ್ತೆ ಮಗುವಿನ ಒಂದು ವಿಡಿಯೋನ ನಿಮ್ಮವ್ರು ಯಾರನ್ನಾದ್ರೂ ಕಳಿಸಿ ಆ ವಿಡಿಯೋ ಜೊತೆನಲ್ಲಿ ಬಂದ್ರೆ ಅದಕ್ಕೆ ತಕ್ಕಂತ ಚಿಕಿತ್ಸೆ ನಾವು ಕೊಡ್ಲಿಕ್ಕೆ ಸಹಕಾರಿಯಾಗುತ್ತೆ. ಒಮ್ಮೆ ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳಿ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮಾ ಮತ್ತೊಬ್ರು ಕಾಲರ್, ಹಲೋ ಹಲೋ, ಲೈನ್ ಕನೆಕ್ಟ್ ಆಗಿದೆ, ಟಿವಿ ನೋಡ್ಕೊಂಡು ಮಾತಾಡ್ಬೇಡಿ, ಹೆಸರೇಳಿ. ಮೇಡಮ್, ನಮ್ಮ ಹೆಸರು ರಾಜು ಅಂತಂದ್ಬಿಟ್ಟು. ಎಲ್ಲಿಂದ ಕಾಲ್ ಮಾಡ್ತಿರೋದು ಸರ್? ಕೇರ್ಪುರಂ ನಿಂದ ಮಾತಾಡ್ತಾ ಇದೀವಿ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಸರ್. ಮೇಡಮ್, ಏನ್ ಊಟ ಮಾಡಿದ್ರು ಸ್ವಲ್ಪ ತಿಂದ್ರು ಈ ಕೇಕ್ ಬರುತ್ತೆ ಅಂದ್ರೆ ಅರ್ಧ ಕಿಲೋಮೀಟರ್ ಕೇಳಿಸುತ್ತೆ ಮೇಡಮ್, ಆ ತರ ಬರುತ್ತೆ. ಓಕೆ, ಆಯ್ತು. ಇದಕ್ಕೆ ಏನಾದ್ರೂ ಚಿಕಿತ್ಸೆ ಪಡ್ಕೊಂಡಿದ್ರ ಅಥವಾ ಬರೀ ಮಾತ್ರೆ? ಬೆಟ್ಟಕ್ಕೆ ಬಂದಿದೆ ಮೇಡಮ್, ಬಂದು ಒಂದು 3-4 ತಿಂಗಳು ಇದ್ ಮಾಡಿದೆ. ಅದೇ ಏನೇನ ತೈಲ ಹಾಳು ಅದೇನೇನೋ ಕೊಟ್ಟಿದ್ರು, ಅದೆಲ್ಲ ತಿಂದೆ, ಬಟ್ ಅದೇನು ಇದೇ ಆಗ್ತಾ ಇಲ್ಲ. ನೀವು ತಗೊಂಡಾಗ ಹೇಗಿದ್ರಿ? ತಗೊಂಡಾಗ ಸ್ವಲ್ಪ ಪರವಾಗಿರಲ್ಲ ಮೇಡಮ್. ನನಗೆ ಅನ್ಸುತ್ತೆ ಈ ಸ್ಪ್ಲಿನ್ ಮತ್ತೆ ಅದೇನು ಪಿತ್ತಕೋಶ ಜಠರ ಬರುತ್ತಲ್ಲ, ಅದೇನು ಸ್ವಲ್ಪ ಸಮಸ್ಯೆನೇ ಆ ತೊಂದರೆ ಕೊಡುವಂತದ್ದು. ನಾನು ವಿಡಿಯೋದಲ್ಲಿ ಲಾಸ್ಟ್ ಟೈಮ್ ನೋಡಿದ್ದೆ, ಸ್ವಾಮಿಗಳು ಹೇಳ್ತಾ ಇರೋದು ಅದು ಸ್ವಲ್ಪ ಊಟ ಏನೇನೋ ಬಂದಿದ್ರೆ ಆತರ ತೇಗುಗಳು ಬರುತ್ತೆ ಅಂತ ಹೇಳ್ತಾ. ಖಂಡಿತ ತಾವು ಭೇಟಿ ಮಾಡಿ, ಯಾಕಂದ್ರೆ ತುಂಬಾ ಹಿಂದೆ ಮಾಡಿರ್ತೀರಾ. ಇದಕ್ಕೆ ಬರೀ ಚಿಕಿತ್ಸೆ ತಗೊಂಡ್ರೆ ಸಾಕಾಗೋದಿಲ್ಲ, ಸಾಕಷ್ಟು ನೀವು ಫಾಲೋಅಪ್ ಗಳನ್ನ ಮಾಡ್ಬೇಕು. ಯಾಕಂದ್ರೆ ನಿಮ್ಮ ಜೀವನ ಶೈಲಿನೇ ಈ ಒಂದು ಕಾಯಿಲೆ ಅಥವಾ ಈ ಒಂದು ಸಮಸ್ಯೆಗೆ ಮೂಲ ಕಾರಣ. ಜೀವನ ಶೈಲಿಯನ್ನ ಬದಲಾಯಿಸದೆ ಬರೀ ಔಷಧಿ ತಗೊಂಡ್ರೆ ಅಥವಾ ಔಷಧಿ ತಗೊಂಡ್ ಬಿಟ್ ನಂತರ ಮತ್ತೆ ಹಳೆ ಜೀವನ ಶೈಲಿಗೆ ಬಂದ್ರೆ ಈ ತೊಂದರೆಗಳು ಮರುಕಳಿಸ್ತಾ ಹೋಗುತ್ತೆ ಅಥವಾ ಗುಣ ಆಗ್ಲಿ ಕೂಡ ಕಷ್ಟ ಆಗುತ್ತೆ. ಒಮ್ಮೆ ಭೇಟಿ ಮಾಡಿ ಸಂಪೂರ್ಣ ಮಾಹಿತಿ ಪಡ್ಕೊಳ್ಳಿ, ಮತ್ತು ನಿಮ್ಮ ಸಮಸ್ಯೆಗಳನ್ನ ನಾವ್ ಎದುರು ಕೂತ್ ಮಾತಾಡಿದಾಗ ಮತ್ತಷ್ಟು ಮಾಹಿತಿಗಳು ಸಿಗುತ್ತೆ. ಹಾಗಾಗಿ ಒಮ್ಮೆ ಭೇಟಿ ಮಾಡಿ ಚಿಕಿತ್ಸೆ ಮುಂದುವರ್ಸೋದು ತುಂಬಾ ಒಳ್ಳೇದು. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್. ಇನ್ನ ನೇರವಾಗಿ ಭೇಟಿ ಆಗ್ಬೇಕು ಅಂದ್ರೆ ಒಂದ್ಸತಿ ಯೋಗವನ ಬೆಟ್ಟಕ್ಕೆ ವಿಸಿಟ್ ಮಾಡ್ಬೇಕಾಗತ್ತೆ. ಇನ್ನು ನಮ್ಮ ಯೋಗವನ ಬೆಟ್ಟ ಬಂದು 4 ಕಡೆ ಬ್ರಾಂಚಸ್ ಇದೆ. ಒಂದು ಬೆಂಗಳೂರಿನ ಕನಕಪುರ ರೋಡ್ ಅಲ್ಲಿ ಇದೆ, ಮತ್ತೊಂದು ಬ್ರಾಂಚ್ ಅನ್ನೋದಾದ್ರೆ ಕುಣಿಗಲ್ಲಿದೆ, ಮತ್ತೊಂದು ಬ್ರಾಂಚ್ ಚಿತ್ರದುರ್ಗದಲ್ಲಿದೆ. ಇನ್ನ ಪ್ರತಿ ಮಂಗಳವಾರ ಮತ್ತೆ ಬುಧವಾರ ಬಾಗಲಕೋಟೆಯಲ್ಲಿ ಕೂಡ ಇದೆ. ಸೊ ಆದಷ್ಟು ನೀವು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿ ಆಗೋದು ಉತ್ತಮ ಅಂತ ತಿಳಿಸ್ತಾ. ಮತ್ತೊಬ್ರು ಕಾಲರ್, ಹಲೋ ಹಲೋ ನಮಸ್ತೆ, ಹೆಸರೇಳಿ ಮಾ. ಅದೇ ಮೂರ್ತಿ ಅಂತ ಹೆಸರು. ಅವ್ರ ಬಗ್ಗೆ ಮಾತಾಡ್ಬೇಕಾಗಿರೋದಾ? ಮಾತಾಡಿ ಪವಿತ್ರ ಮೇಡಮ್ ಹತ್ರ. ನಮಸ್ತೆ ಹೇಳಿ ಮಾ. ಅದೇನಮ್ಮ, ಕಾಲು ಕೈ ಸರಿಗಿಲ್ಲ, ಧ್ಯಾನ ಸರಿಗಿಲ್ಲ. ಅದೇ ಮನ ಹೇಳಿದ್ನಲ್ಲ, ಇದು ನರಗಳ ದೌರ್ಬಲ್ಯ ಆಗ್ತದೆ, ರಕ್ತ ಸಂಚಾರದ ಕೊರತೆ ಇದೆ, ಮೆದುಳಿಗೆ ರಕ್ತ ಸಂಚಾರ ಆಗದೆ ಇರೋ ಕಾರಣ ಮೆದುಳು ಕೂಡ ಕೆಲಸ ಮಾಡೋದಿಲ್ಲ. ಜೊತೆಗೆ ನರಗಳ ದೌರ್ಬಲ್ಯ ಆಗೋದ್ರಿಂದ ಕೈಕಾಲುಗಳಲ್ಲಿ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಚಿಕಿತ್ಸೆ ಯೋಗವನ ಬೆಟ್ಟದಲ್ಲಿದೆ, ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳಿ ಮಾ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಮಾ. ಮತ್ತೊಬ್ರು ಕಾಲರ್ನ ಮಾತಾಡ್ಸೋಕೆ ಮುನ್ನ ವೀಕ್ಷಕರೇ ದಯವಿಟ್ಟು ಕಾರ್ಯಕ್ರಮಕ್ಕೆ ಕಾಲ್ ಮಾಡಿರ್ತೀರಾ. ಇನ್ನು ಮ್ಯಾಮ್ ಕೂಡ ಅದಕ್ಕೆ ಪರಿಹಾರ ಏನು ಅಂತ ತಿಳಿಸಿರ್ತಾರೆ, ಬಟ್ ರೂಟ್ ಕಾಸಸ್ ನ ಫೈಂಡ್ ಮಾಡ್ಬೇಕಾಗತ್ತೆ, ಯಾಕಾಗಿ ಆ ತರ ಸಮಸ್ಯೆ ಆಗ್ತಾ ಇದೆ ಅನ್ನೋದು ತಿಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲೇ ಯಾವುದೇ ತರದ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡಲ್ಲ. ಒಂದ್ಸತಿ ನೇರವಾಗಿ ನೀವು ಪವಿತ್ರ ಮೇಡಮ್ ಅವ್ರನ್ನ ಭೇಟಿಯಾಗಿ ನಿಮ್ಗೆ ಯಾಕಾಗಿ ಆ ಒಂದು ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಆ ಸಮಸ್ಯೆಗೆ ರೂಟ್ ಕಾಸಸ್ ಏನು ಅಂತ ತಿಳಿಸಿ ಅದಕ್ಕೆ ಪರಿಹಾರ ಟ್ರೀಟ್ಮೆಂಟ್ ನ ಕೊಡ್ತಾರೆ ಅಂತ ಹೇಳ್ತಾ. ಮತ್ತೊಬ್ರು ಕಾಲರ್, ಹಲೋ ಹಲೋ ನಮಸ್ತೆ, ಹೆಸರೇಳಿ ಸರ್. ಮಂಜುನಾಥ್ ಅಂತ ಮೇಡಮ್, ಕೊಪ್ಪದಿಂದ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ. ನಮಸ್ಕಾರ ಮೇಡಮ್. ನಮಸ್ತೆ ಹೇಳಿ ಸರ್. ಮೇಡಮ್, ನನ್ನ ಸ್ವಲ್ಪ ನೆಗಡಿ ಬಹಳ ಇತ್ತು ನನಗೆ. ನಾನು ಅಲ್ಲಿ ಚಿತ್ರದುರ್ಗ ಯೋಗನ ಬೆಟ್ಟದಲ್ಲಿ ತೋರಿಸಿದ್ದೀನಿ. ಮತ್ತೀಗ ಒಂದು 4 ತಿಂಗಳಾಯ್ತು ಮೇಡಮ್, ಎಲ್ಲ ಟ್ಯಾಬ್ಲೆಟ್ ಶುರು ಆಗಿದಾವ್ರಿ. ಈ ಸ್ವಲ್ಪ ನೆಗಡಿ ಬಂದಿದ್ರೆ ಗಂಟಾ ಕರಿತಿದ್ರು ಬಹಳ. ಈಗ ಔಷಧಿಗಳೆಲ್ಲ ಮುಗ್ದಿದ್ಯಾ, ನಿಲ್ಸಿದೀರಾ? ಅದ್ರಲ್ಲಿ ಕೆಲವೊಂದ್ ಔಷಧಿ ಇವಾಗ ನೀವು ತರಿಸ್ಕೊಳ್ಬಹುದು, ಜೊತೆಗೆ ಹೊಟ್ಟೆ ಶುದ್ಧಿ ಮಾಡೋದ್ ನಿಲ್ಸಿದ್ರೆ ಅದನ್ನ ಕೂಡ ಕಂಟಿನ್ಯೂ ಮಾಡಿ. ಇವಾಗ ಒಂದು ಕ್ಲೈಮೇಟ್ ಏನಿದೆ,
ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗ್ತದೆ. ಹಾಗಾಗಿ ಈ ಒಂದು ಕ್ಲೈಮೇಟ್ ಅಲ್ಲಿ ಚೆನ್ನಾಗಿದ್ದವ್ರಿಗೂ ಕೂಡ ಶೀತ ನೆಗಡಿ ಬರ್ತದೆ. ಅದು ಅಲರ್ಜಿಕ್ ಮರುಕಳಿಸಿಲ್ಲ ಅಂದ್ರು ಕ್ಲೈಮೇಟ್ ಸಮಸ್ಯೆಯಿಂದ ಈ ಸಮಸ್ಯೆ ಆಗ್ತಿರ್ತದೆ. ಬಿಸಿನೀರ್ ಗಾರದಲ್ಲಿ ಚೆನ್ನಾಗಿ ಮಾಡಿ. ಮೂಕ್ಸೋರ ಔಷಧಿ ಇದು ನಿಮಗೆ ಕೊಟ್ಟಿರ್ತಾರೆ, ಅದನ್ನ ಖಾಲಿ ಆಗಿದ್ರೆ ಮತ್ತೆ ತರ್ಸ್ಕೊಳ್ಳಿ. ಅಥವಾ ನಿಮ್ಗೆ ಅಳಲೆಕಾಯಿ ಪೌಡರ್ ಸಿಗುತ್ತೆ ಒಂದು ಯಾವ್ದಾದ್ರು ಆಯುರ್ವೇದ ಕ್ಲಿನಿಕ್ ಗಳಲ್ಲಿ. ಅಳಲೆಕಾಯಿ ಪೌಡರ್ ಸ್ವಲ್ಪ ಅರಿಶಿನ ಕಾಳು ಮೆಣಸನ್ನ ಪುಡಿ ಮಾಡಿ ಅದರಲ್ಲಿ ಬೆರೆಸಿಟ್ಕೊಳ್ಳಿ. ಒಂದ್ ಎರಡ್ ಮೂರ್ ಚಮಚ ಮೊಸರಿಗೆ ಒಂದ್ ಕಾಲ್ ಚಮಚ ಅರ್ಧ ಚಮಚ ಈ ಪೌಡರ್ ಅನ್ನ ಮಿಕ್ಸ್ ಮಾಡಿಕೊಂಡು ದಿನ ಮೂರ್ ಸರಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ತಗೊಳ್ಳೋದ್ರಿಂದ ಶೀತ ನೆಗಡಿ ಕಡಿಮೆ ಆಗುತ್ತೆ. ಬಿಸಿನೀರ್ ಗಾರ್ಗಲ್ ಮಾಡಿ ಜೊತೆಗೆ ಕಷಾಯಗಳನ್ನ ಮಾಡಿಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಬೆಳಗ್ಗೆ ಒಂದು 100 ml ರಾತ್ರಿ 100 ml ಇಷ್ಟೇ ಪ್ರಮಾಣದಲ್ಲಿ ಕಷಾಯ ತಗೊಳ್ಳಿ. ಮತ್ತು ಸ್ಟೀಮ್ ತಗೊಳ್ಳೋದ್ರಿಂದ ಒಂದು ನೀಲಗಿರಿ ತೈಲ ಮತ್ತೊಂದು ತುಳಸಿ ಪುದೀನ ಅರ್ಶಿನ ಮತ್ತು ಪಚ್ಚಕರ್ಪೂರ ಇವುಗಳನ್ನ ಬಿಸಿ ನೀರಲ್ಲಿ ಕುದಿಯೋ ನೀರಲ್ಲಿ ಹಾಕಿ ಅದರ ಹವೆಯನ್ನ ತೆಗೆದುಕೊಳ್ಳೋದು ಕೂಡ ಶೀತ ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಬ್ರು ಕಾಲರ್, ಹಲೋ. ಹಲೋ, ನಮಸ್ತೆ ಮೇಡಮ್. ನಮಸ್ತೆ ಮಾ, ಹೆಸರೇಳಿ? ನನ್ನ ಹೆಸರು ರೇಖಾ ಅಂತ. ಡಾಕ್ಟರ್ ಹತ್ರ ಮಾತಾಡ್ಬೇಕಿತ್ತು ಮೇಡಮ್. ಖಂಡಿತ ಮಾತಾಡಿ ಮಾ, ಪವಿತ್ರ ಮೇಡಮ್ ಹತ್ರ. ನಮಸ್ತೆ ಡಾಕ್ಟರ್. ನಮಸ್ತೆ ಡಾಕ್ಟರ್. ನನ್ಗೆ 1 week ಇಂದ ಏನಾಗ್ತಿದೆ ಅಂದ್ರೆ, ನಾನು ಯಾವಾಗ್ಲೂ ಬೆಟ್ಟದ ಔಷಧಿನೆ ತಗೊಳ್ಳೋದು, ಗ್ಯಾಸ್ಟ್ರಿಕ್ ಗೆ ಅಲ್ಸರ್ ಗೆಲ್ಲ ತಗೊಂಡಿದೀನಿ. ಅದು ಸೊಂಟದಿಂದ ರೈಟ್ ಸೈಡ್ ಲೆಗ್ ಮತ್ತೆ ಮಂಡಿಯಿಂದ ಕೆಳಗಡೆಗೆ ತುಂಬಾ ಕಾಫ್ ಮಸಲ್ ಅಲ್ಲಿ ಪೇನ್ ಬರ್ತಿದೆ. ಅದೇನಾಗ್ತಿದೆ ಅಂದ್ರೆ, ನಾನು ಸ್ವಲ್ಪ ಪೇನ್ ತಡ್ಕೊಳಕ್ ಆಗ್ದೇನೆ ಸಾಸಿವೆ ಎಣ್ಣೆ ಮತ್ತೆ ಒಂಗೆ ಎಣ್ಣೆ ಮಿಕ್ಸ್ ಆಗಿರೋದು, ಬೇವಿನ ಎಣ್ಣೆ ಮಿಕ್ಸ್ ಆಗಿರೋದು ಮಸಾಜ್ ಮಾಡಿದಾಗ ಕಡಿಮೆ ಆಗುತ್ತೆ ಇದ್ದಂತೆ ಪೇನು. ಇವತ್ತು ಫುಲ್ ಸೊಂಟದು ಎಲ್ಲಂದ್ರಲ್ಲೇ ಪೇನ್ ಇದಾಗ್ತಿದೆ ಮೇಡಮ್. ಅದಕ್ಕೆ ಬಿಗಿ ಅನ್ಸುತ್ತ ಬಗ್ಲಿ ಟೈಟ್ನೆಸ್ ಇಲ್ಲ, ಒಂಥರ ನೋವು ಬರುತ್ತೆ, ಅದನ್ನ ಟಾಲರೇಟ್ ಮಾಡಕ್ಕೆ ಆಗಲ್ಲ ಅಷ್ಟು ಪೇನ್ ಬರಕ್ಕಿದೆ. ಅದು ಹಿಂಡದಾಗ ಆಗೋದು, ನರ ಸೆಳೆದಂಗ ಅನ್ಸೋದು ಆ ತರ. ಹೌದು, ಒಂದು ನರ ಸೊಂಟದಿಂದ ಹೆಜ್ಜೆವರೆಗೂ ಎಳೆದಂಗ ಆಗ್ತಿದೆ ಅದು. ಓಕೆ, ಇದಕ್ಕೆ ನೀವು ಚಿಕಿತ್ಸೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಯಾಕಂದ್ರೆ ನೀವು ತೈಲಗಳು ಮಸಾಜ್ ಮಾಡಿದಾಗ ಆ ತಕ್ಷಣಕ್ಕೆ ರಿಲೀಫ್ ಸಿಗುತ್ತಷ್ಟೇ. ಇಲ್ಲಿ ನರ್ಸ್ಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು ಮತ್ತು ಲೋವರ್ ಬ್ಯಾಕ್ ಅಲ್ಲಿ ಕಂಪ್ರೆಷನ್ ಆಗಿದ್ರು ಕೂಡ ಈ ಸಮಸ್ಯೆ ಆಗಿರುತ್ತೆ. ಹಾಗೆ ಒಮ್ಮೆ ನೀವು ಭೇಟಿ ಮಾಡಿ ಚಿಕಿತ್ಸೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಅಥವಾ ಲಕ್ವ ತೈಲ ನಿಮ್ಗೆ ಯೋಗವನ ಬೆಟ್ಟದಲ್ಲಿ ಸಿಗುತ್ತೆ, ಈ ಲಕ್ವ ತೈಲ ತರ್ಸ್ಕೊಂಡು 1 week ಯೂಸ್ ಮಾಡಿ. ಆರಾಮ್ ಅನ್ಸಿದ್ರೆ ತೊಂದರೆ ಇಲ್ಲ, ಮಸಾಜ್ ಮಾಡುವಾಗ ಒತ್ತಿ ಉಜ್ಜಿ ಮಾಡಬಾರ್ದು, ಅದನ್ನ ಮೃದುವಾಗಿ ಸೊಂಟ ಲೋವರ್ ಬ್ಯಾಕ್ ಅಲ್ಲಿ ನೀವು ಮಸಾಜ್ ನ ಮಾಡೋದ್ರಿಂದ ಆ ನರಗಳ ಸ್ಟ್ರೆಂತ್ ಏನಿರುತ್ತೆ, ನರಗಳ ಅದು ಕಂಪ್ರೆಷನ್ ಇದ್ರೆ ಅದು ಬಿಡುಗಡೆ ಆಗ್ತದೆ, ಅವಾಗ ನಿಮಗೆ ಸ್ವಲ್ಪ ಫ್ರೀ ಆಗುತ್ತೆ. ಮತ್ತು ಕಾಲಿನ ಭಾಗಕ್ಕೂ ಕೂಡ ನೀವು ಮಸಾಜ್ ಮಾಡ್ಕೋಬಹುದು. ಇದು ಪ್ರಯತ್ನ ಪಡಿ, ಇದ್ರಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಒಳ್ಳೇದು. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಮಾ. ಮತ್ತೊಬ್ರು ಕಾಲರ್, ಹಲೋ. ಹಲೋ, ನಮಸ್ತೆ, ಹೆಸರೇಳಿ? ನಮಸ್ತೆ ಮೇಡಮ್, ನಾನು ತುಮಕೂರು ಜಿಲ್ಲೆ ಮಧುಗಿರಿಯಿಂದ ಮಾತಾಡ್ತಾ ಇದ್ದೀನಿ, ಗೋವಿಂದಪ್ಪ ಅಂತ. ಸರಿ, ನಿಮ್ ಸಮಸ್ಯೆ ಏನಿದೆ ನೇರವಾಗಿ ಪವಿತ್ರ ಮೇಡಮ್ ಹತ್ರ ಮಾತಾಡಿ ಸರ್. ಮೇಡಮ್ ನಮಸ್ಕಾರ. ನಮಸ್ತೆ. ನನಗೆ ಟೆನ್ಷನ್ ನಿಂದ ಇಡೀ ಶರೀರನೇ ಜಗ್ತತೆ, ಓಡಾಡಕ್ ಆಗೋದಿಲ್ಲ, ಆ ತರ ಆಗ್ತಾ ಇದೆ. ಇದಕ್ಕೇನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಮೇಡಮ್? ಖಂಡಿತ ಟ್ರೀಟ್ಮೆಂಟ್ ಇದೆ. ಇದು ಬ್ಲಡ್ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಗ್ತಿರ್ತದೆ. ಯಾವಾಗ ನಾವು ತಡವಾಗಿ ಆಹಾರ ತಗೊಳ್ಳುವಂಥದ್ದು, ನಿದ್ರೆಗೆಡುವಂಥದ್ದು, ಮತ್ತೆ ಕಾಫಿ ಟೀ ಜಾಸ್ತಿ ತಗೊಳ್ಳೋದಿರ್ಬೋದು, ಅತಿಯಾದ ಮಲಬದ್ಧತೆ ಸಮಸ್ಯೆ, ಟೋಟಲಿ ಹೇಳಬೇಕಂದ್ರೆ ಒತ್ತಡದ ಜೀವನ ಅಂತ ಹೇಳ್ಬೋದು. ಈ ಅಧಿಕ ಒತ್ತಡದ ಜೀವನದಲ್ಲಿ ಈ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕೆಲವೊಂದು ಲೈಫ್ ಸ್ಟೈಲ್ ಅನ್ನು ಕೂಡ ನೀವು ಬದಲಾಯಿಸ್ಕೋಬೇಕು, ಆಹಾರ ಪದ್ಧತಿ ಬದಲಾಯಿಸಬೇಕು, ಜೊತೆಗೆ ಚಿಕಿತ್ಸೆ. ಇಷ್ಟನ್ನೇ ನೀವು ಮಾಡಿದ್ದೇ ಇದ್ರೆ ಖಂಡಿತ ಇದರಿಂದ ಹೊರಗೆ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಅದು ಸ್ಟ್ರೋಕ್ ಆಗೋದಕ್ಕೆ ಇರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಇರ್ಬೋದು, ಈ ರೀತಿ ತೊಂದರೆಗಳಿಗೆ ಕೂಡ ಅದು ಕಾರಣ ಆಗ್ತದೆ. ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್ ಅಂತ ತಿಳಿಸ್ತಾ. ಇನ್ನು ಈ ತರದ ಸಮಸ್ಯೆ ಅಂದ್ರೆ ಮಸ್ಕ್ಯುಲರ್ ಡಿಸ್ಟ್ರಫಿಗೆ ಟ್ರೀಟ್ಮೆಂಟ್ ಅನ್ನೋದಾದ್ರೆ ಯೋಗವನ ಬೆಟ್ಟದಲ್ಲಿ ಯಾವ ತರ ಸಿಗುತ್ತೆ? ಇದ್ರ ಜೊತೆಗೆ ಮತ್ತೊಂದು ಪ್ರಶ್ನೆ ಅನ್ನೋದಾದ್ರೆ ಮ್ಯಾಮ್, ಮನೇಲಿ ನಾವು ತಿನ್ನುವಂತಹ ಆಹಾರ ಪದ್ಧತಿ ಹೇಗಿರ್ಬೇಕಾಗತ್ತೆ ತಿಳಿಸ್ಕೊಡಿ. ಖಂಡಿತವಾಗ್ಲು, ಇದಕ್ಕೆ ಮೂಲ ನಾನು ತಾಯಿ ಗರ್ಭ ಅಂತ ಹೇಳಿದೀನಿ. ಹಾಗಾಗಿ ಪ್ರತಿಯೊಬ್ಬ ಹೆಣ್ಣುಮಕ್ಳು ಮಗು ಹೆರೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಮಗುನ ಹೆರೋದಕ್ ಮೊದಲು ನನ್ನ ಗರ್ಭಾಶಯ ಎಷ್ಟು ಶಕ್ತಿಯಾಗಿದೆ, ನಾವು ಗಂಡ ಹೆಂಡತಿ ಇಬ್ಬರು ಎಷ್ಟು ಆರೋಗ್ಯವಂತರಾಗಿದ್ದೀವಿ, ನಮ್ಮ ಜೀವನ ಶೈಲಿ ಹೇಗಿದೆ, ಅಭ್ಯಾಸಗಳು ದುರಭ್ಯಾಸಗಳು ಏನೆಲ್ಲ ಇದೆ, ನಮ್ಮ ಜೀವನದ ಸಮಸ್ಯೆಗಳು ಏನಿದೆ, ಪ್ರತಿಯೊಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೇವಲ ಮಗು ಹೆರೋದೇ ಒಂದು ಒಂದು ಜೀವನ ಅಂತ ಅಲ್ಲ, ಮುಂದೆ ಆ ಒಂದು ಮಗು ಅನಾರೋಗ್ಯದಿಂದ ಬಳಲುತ್ತಾ ಇದ್ರೆ ಎಷ್ಟು ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಹೋಗುತ್ತೆ. ಹಾಗಾಗಿ ತಾಯಿಯಾದವರು ಮಗುನ ಒಂದು ಗರ್ಭಿಣಿ ಆಗೋದಕ್ಕೂ ಮೊದಲು ತನ್ನ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಬೇಕು. ಗರ್ಭಿಣಿ ಆದ ನಂತರ ಕೂಡ ಯಾವುದೇ ರೀತಿಯ ದೈಹಿಕ ಸಮಸ್ಯೆಗಳು, ರಕ್ತಹೀನತೆ ಇರಬಹುದು, ಕ್ಯಾಲ್ಸಿಯಂ ಕೊರತೆ ಇರಬಹುದು, ಅಥವಾ ಆಹಾರದ ಪೌಷ್ಟಿಕತೆ ಇರಬಹುದು, ಯಾವುದೇ ಒಂದು ಕೊರತೆಯನ್ನ ಎದುರಿಸೋ ತರ ಆಗಬಾರದು. ಆರೋಗ್ಯವಾದಂತ ತಾಯಿ ಮಗು ಇರಲಿಕ್ಕೆ ಸೂಕ್ತವಾಗಿರ್ತಾಳೆ. ನಂತರ ಮಗು ಹುಟ್ಟಿದ ನಂತರ ಕೂಡ
ಮಗುವಿನ ಹೊಟ್ಟೆ ಶುದ್ಧೀಕರಣ ತುಂಬಾ ಮುಖ್ಯವಾಗಿರುತ್ತೆ. ಇದು ಅಧಿಕವಾದಂತಹ ಮಲಬದ್ಧತೆ ಸಮಸ್ಯೆ ಎದುರಿಸೋ ಮಕ್ಕಳಲ್ಲಿ ಕೂಡ ಇದು ಕಾಣಿಸ್ತಾ ಇರುತ್ತೆ. ನೀರನ್ನು ಬಹಳ ಕಡಿಮೆ ಕುಡಿತಾ ಇದ್ರೂ ಈ ಒಂದು ಸಮಸ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಆಗುತ್ತೆ. ಜೊತೆಗೆ ತಿನ್ನುವಂತಹ ಆಹಾರ, ಅಜೀರ್ಣ ಆಹಾರಗಳು, ಫ್ಯಾಟ್ ಇರತಕ್ಕಂಥ ಆಹಾರಗಳು, ಅಧಿಕ ಮಾಂಸಾಹಾರ ಸೇವನೆ ಮಾಡತಕ್ಕಂಥದ್ದು, ಅಧಿಕ ಜಂಕ್ ಫುಡ್ಸ್ಗಳು, ಮೈದಾ, ಗೋಧಿ, ಬೇಕರಿ ಐಟಮ್ಸ್ಗಳು, ಹೆಚ್ಚು ಫ್ಯಾಟ್ ಇರತಕ್ಕಂಥ ಆಹಾರಗಳನ್ನ ನಾವು ಅಧಿಕವಾಗಿ ಸೇವನೆ ಮಾಡೋದು ಕೂಡ ಇದಕ್ಕೆ ಒಂದು ಸಮಸ್ಯೆಗೆ, ಕೆಲವು ಸಾರಿ ಈ ಒಂದು ತೊಂದರೆ ಇರುವಂತ ದೇಹಗಳಿಗೆ ಇದು ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ. ಆದಷ್ಟು ಫ್ಯಾಟ್ ಕಡಿಮೆ ಇರುವಂತಹ ಆಹಾರಗಳನ್ನ ಸೇವನೆ ಮಾಡೋದು ತುಂಬಾ ಒಳ್ಳೇದು. ಮತ್ತು ಯಾವ ಆಹಾರವನ್ನ ತಗೊಳ್ಬೇಕು ಅಂತ ಹೇಳೋದಾದ್ರೆ ಪ್ರೋಟೀನ್ಸ್ನ ಹೇರಳವಾಗಿರ್ತಕ್ಕಂತ ಆಹಾರಗಳು ತುಂಬಾ ಒಳ್ಳೇದಂತ ಹೇಳ್ಬೋದು. ಸಮಸ್ಯೆಗಳು ಬಂದಿದೆ ಅಂತ ತಿಳಿದ ಕೂಡಲೇ ಆಹಾರಗಳ ಪದ್ಧತಿಯನ್ನ ಬದಲಾಯಿಸ್ಕೊಳ್ಳಿ, ಹೊಟ್ಟೆ ಶುದ್ಧಿಯನ್ನ ಹೆಚ್ಚಾಗಿ ಮಾಡ್ಕೊಳ್ಳಿ. ಆಹಾರದಲ್ಲಿ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ಸ್ ಇರತಕ್ಕಂತ ಟೋಟಲಿ ನಮಗೆ ನ್ಯೂಟ್ರಿಷನ್ ಫುಡ್ ಅವಶ್ಯಕತೆ ಇರ್ತದೆ. ಕಂಪ್ಲೀಟ್ ನ್ಯೂಟ್ರಿಷನ್ ನೀವು ಮಗುಗೆ ಕೊಡೋದ್ರಿಂದ ಮಸಲ್ಸ್ ಗಳಲ್ಲಿ ಶಕ್ತಿ ಬರಲಿಕ್ಕೆ ಶುರುವಾಗುತ್ತೆ. ಇದರಲ್ಲಿ ನಿಮಗೆ ಪ್ರೋಟೀನ್ಸ್ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಹಾಲಿನ ಉತ್ಪನ್ನಗಳಿರಬಹುದು, ಮತ್ತು ಮೊಳಕೆ ಕಾಳುಗಳಿರಬಹುದು, ಹಸಿ ತರಕಾರಿಗಳು, ಆದಷ್ಟು ಪ್ರೋಟೀನ್ ಎಲ್ಲೆಲ್ಲಿ ಸಿಗ್ತದೆ ಅಂತದನ್ನ ನಾವು ಹೆಚ್ಚಾಗಿ ಕೊಡೋದ್ರಿಂದ ಮಸಲ್ಸ್ ಗಳು ಗೇನ್ ಆಗುತ್ತೆ. ಜೊತೆಗೆ ಎಕ್ಸಸೈಸ್, ಯಾವೆಲ್ಲ ನೀವು ಎಕ್ಸಸೈಸ್ ಗಳನ್ನ ಮಕ್ಕಳಿಗೆ ಮಾಡಿಸ್ತೀರಾ, ಸ್ವಿಮ್ಮಿಂಗ್ ಇರಬಹುದು, ಸೈಕ್ಲಿಂಗ್ ಇರಬಹುದು, ಅಥವಾ ತುಂಬಾ ಶಕ್ತಿಹೀನತೆ ಆಗಿರೋ ಮಕ್ಕಳಿಗೆ ಲಘು ವ್ಯಾಯಾಮಗಳನ್ನ ಮಾಡಿಸುವಂತದ್ದು, ಇದರಿಂದ ನೀವು ಹೊರಗೆ ಬರಲಿಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಆದ್ರೆ ಆಯುರ್ವೇದ ಬಿಟ್ಟು ಮತ್ತು ಆಹಾರ ಪದ್ಧತಿ ಜೊತೆಗೆ ಎಕ್ಸಸೈಸ್, ಈ ಮೂರನ್ನ ಬಿಟ್ಟು ಬೇರೆ ಯಾವುದೇ ಚಿಕಿತ್ಸೆಗಳು ಇದಕ್ಕೆ ಸಹಾಯ ಮಾಡೋದಿಲ್ಲ. ಇದು ಗುಣ ಆಗೋದಿಲ್ಲ, ಆಗದೇ ಇರುವಂತ ಕಾಯಿಲೆ ಅಂತ ಕೂಡ ಡಾಕ್ಟರ್ ಕನ್ಸಿಡರ್ ಮಾಡಿರ್ತಾರೆ. ಹಾಗಾಗಿ ಅಲೋಪತಿ ಚಿಕಿತ್ಸೆಗೆ ಹೋಗೋಕ್ ಮೊದಲು ನೀವು 100 ಸರಿ ಯೋಚನೆ ಮಾಡಿದ್ರು ತಪ್ಪಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸಮಸ್ಯೆ ಅಂತ ಬಂದಾಗ ಡೈರೆಕ್ಟ್ ಹೋಗೋದೇ ಸ್ಟೆರಾಯ್ಡ್ಸ್ಗೆ. ಈ ಸ್ಟೆರಾಯ್ಡ್ ಅಪ್ಲೈ ಮಾಡ್ತಾ ಮಾಡ್ತಾ ಮಗುವಿನ ದೇಹ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ, ದೇಹದಲ್ಲಿ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ, ಮತ್ತಷ್ಟು ಮಸಲ್ಸ್ ವೀಕ್ ಆಗ್ತಾ ಹೋಗ್ತವೆ. ಇದರಿಂದ ದೇಹ ತೂಕ ಜಾಸ್ತಿ ಆದಷ್ಟು ಮಗುವಿಗೆ ನಡೆದಾಡ್ಲಿಕ್ಕಾಗ್ಲಿ ಅಥವಾ ಆ ಒಂದು ಶಕ್ತಿ ಅನ್ನೋದು ಇನ್ನೂ ಕುಂಠಿತ ಆಗ್ತಾ ಹೋಗ್ತದೆ. ಸ್ಟೆರಾಯ್ಡ್ ಇಂದ ಆಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಅನ್ನ ತೆಗಿಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಹಾಗಾಗಿ ನೀವು ಯೋಗವನಕ್ಕೆ ಚಿಕಿತ್ಸೆಗೆ ಬರ್ತೀರಾ ಅಂದ್ರೆ ಮೊದಲು ಬರೋದು ತುಂಬಾ ಒಳ್ಳೇದು. ಯಾಕಂದ್ರೆ ಮೊದಲ ಹಂತದಲ್ಲಿ ಇದನ್ನು ಗುಣಪಡಿಸಿಕೊಳ್ಳಿಕ್ಕೆ ಅವಕಾಶಗಳಿದೆ. ಹಲವಾರು ವರ್ಷಗಳು ಯಾವ್ದೆಲ್ಲ ಚಿಕಿತ್ಸೆ ಮಾಡಿ ಮಗು ಕಂಪ್ಲೀಟ್ ಆಗಿ ಓಡಾಡಕ್ಕೆ ಸಾಧ್ಯ ಇಲ್ಲ ಅನ್ನೋ ಹಂತದಲ್ಲಿ ಬರ್ತೀರಾ ಅಂತ ಸಂದರ್ಭದಲ್ಲಿ ಇದು ಟೈಮ್ ತಗೊಳ್ಬಹುದು ಅಥವಾ ಫೇಲ್ಯೂರ್ ಆಗೋ ಚಾನ್ಸಸ್ ಗಳಿರುತ್ತೆ. ಆದ್ರೆ ನಾ ಹೇಳದಂತ ಪದ್ಧತಿ, ಜೀವನ ಶೈಲಿ, ಆಹಾರ ಕ್ರಮ, ಔಷಧಿಗಳಿಂದ ಖಂಡಿತವಾಗ್ಲೂ ಇದನ್ನು ಸರಿಪಡಿಸಿಕೊಳ್ಳಿ. ಸರಿ ಮಾಮಿನ, ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕಾಗಿ ಥ್ಯಾಂಕ್ ಯು ಸೋ ಮಚ್ ನಿಮ್ಗೆ. ಧನ್ಯವಾದ. ಇನ್ನು ವೀಕ್ಷಕರೆ, ಇದಾಗಿತ್ತು ಇವತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಲೈನ್ ಸಿಕ್ಕಿಲ್ಲ, ಪವಿತ್ರ ಮೇಡಮ್ ಅವರ ಹತ್ರ ಮಾತಾಡಕ್ಕೆ ಆಗಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ. ಅಪಾಯಿಂಟ್ಮೆಂಟ್ ನಂಬರ್ ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಯೋಗವನ ಬೆಟ್ಟಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿ. ನಮಸ್ಕಾರ.